ಬರೆದರು ಕಗ್ಗ, ಪ್ರತಿ ಸಾಲಲಿಟ್ಟರು ಸಗ್ಗ. ಗುಂಡಪ್ಪ ಬರೆದರು ಕಗ್ಗ, ಪ್ರತಿ ಸಾಲಲಿಟ್ಟರು ಸಗ್ಗ. ಕನ್ನಡದ ಕೈಪಿಡಿಯು ಕಗ್ಗ, ಬದುಕಿಗೆ ಪಾಠವಿದು ಕಗ್ಗ. ಕನ್ನಡದ ಕೈಪಿಡಿಯು ಕಗ್ಗ, ಬದುಕಿಗೆ ಪಾಠವಿದು ಕಗ್ಗ. ಮೌಲ್ಯಗಳ ತಿಳಿಸುವುದು ಕಗ್ಗ, ಅರಿತರೆ ಬಾಳೆಲ್ಲ ಸ್ವರ್ಗ. ಗುಂಡಪ್ಪ ಬರೆದರು ಕಗ್ಗ, ಪ್ರತಿ ಸಾಲಲಿಟ್ಟರು ಸಗ್ಗ. ನೂರೆಂಟು ಅರ್ಥಗಳ ಕಗ್ಗ, ಮನುಕುಲಕ್ಕೆ ಕನ್ನಡಿಯು ಕಗ್ಗ. ನೂರೆಂಟು ಅರ್ಥಗಳ ಕಗ್ಗ, ಮನುಕುಲಕ್ಕೆ ಕನ್ನಡಿಯು ಕಗ್ಗ. ವೇದಾಂತ ಸಾರವಿದು ಕಗ್ಗ, ಕನ್ನಡದ ಗೀತೆ ಇದು ಕಗ್ಗ. ಗುಂಡಪ್ಪ ಬರೆದರು ಕಗ್ಗ, ಪ್ರತಿ ಸಾಲಲಿಟ್ಟರು ಸಗ್ಗ. ಸ್ವಾಮಿ ಮಾವ, ಎಷ್ಟು ಎತ್ತರಕ್ಕೆ ಬೆಳೆದು ಬಿಟ್ಟಿದ್ಯೋ, ನನ್ನಷ್ಟೇ ಎತ್ತರ ಆಗ್ಬಿಟ್ಟಿದ್ಯಾ? ಬಿಡ್ತು ಅನ್ನಿ, ನಿನ್ನ ಹತ್ರ ಬೆಳೆಯೋದ? ಮೇರು ಪರ್ವತ ನೀವು. ಅದು ನಿನ್ನ ದೃಷ್ಟಿಲಿ ಕಣ, ನನ್ನ ದೃಷ್ಟಿಲಿ ನೀನು ಮೇರು ಪರ್ವತದ ಹಾಗೆ ನನಗೆ ಕಾಣ್ತಾ ಇದೆಯಾ ನೀನು? ಹಳ್ಳಿನ ಮೇಲಿರೋ ಪ್ರೀತಿ ನಿಮ್ನ ಕೋಡ್ ಮಾಡ್ಬಿಟ್ಟಿದೆ ಮಾವ. ನಾನು ಅವತ್ತಿಗೂ ಇವತ್ತಿಗೂ ಯಾವತ್ತಿಗೂ ನೀವ್ ಎತ್ತಾಡ್ಸಿದ್ ಮಗುನೇ. ನೀವಿಲ್ದೇ ಇದ್ದಾಗ ನನ್ನ ಒಳಗಡೆ ಇರೋ ಮಗು ತುಂಬಾ ಅಳ್ತಿರುತ್ತೆ. ಅದ್ ಸರಿ, ಏನ್ ತಂದಿದ್ದೀರಿ ನೀವು ನನಗೆ? ನೀನ್ ಹೀಗೆ ಕೇಳ್ತೀಯ ಅಂತ ಗೊತ್ತು, ಅದಕ್ಕೆ ನೋಡು ನಿನಗೋಸ್ಕರ ಕೋಡ್ಬಳೆ ತಂದಿದ್ದೀನಿ, ಬಿಸ್ಕೆಟ್ ತಂದಿದ್ದೀನಿ. ಇರೋ ಮೆತ್ತಿಗೆ. ಸ್ವಾಮಿ, ನಿನ್ನ ವಿದ್ಯಾಭ್ಯಾಸ ಹೇಗ್ ನಡೀತಿದೆ ಅಪ್ಪ? ಹೇಗೆ ನಡೀತಿದೆ ನಿನ್ನ ಓದು ಅಂತ ಕೇಳಿದೆ. ಆಯಾ ದಿವಸದ ಪಾಠನ ತಿದ್ದಿ ತೀಡಕ್ಕೆ ನೀವಿಲ್ಲ ಅನ್ನೋದೇ ಕೊರತೆ ಮಾವ. ಯಾಕೋ ಏನೋ ಇಷ್ಟೆಲ್ಲ ಜನ ಇದ್ರು ನಾನು ಒಬ್ಬಂಟಿಯನ್ನ ಕೊಡ್ತೆ. ಸ್ವಾಮಿ, ಒಂಟಿತನ ಅನ್ನೋದು ದಂಡನೆ ಅಲ್ಲ, ನಮ್ಮ ಜೊತೆ ನಾವು ಮಾತಾಡ್ಕೊಳ್ಳೋದಿಕ್ಕೆ ಸಿಗೋ ಒಂದು ಒಳ್ಳೆ ಅವಕಾಶ. ನಿನ್ನ ಒಳಗಿರೋ ನಿನ್ನ ಧ್ವನಿನ ಕೇಳಿಸ್ಕೊಳ್ಳೋದಿಕ್ಕೆ ಒಂದು ಒಳ್ಳೆ ಸಮಯ. ಮಾವ, ನಾನು ಯಾವಾಗ್ಲೂ ನಿಮ್ ಧ್ವನಿನೇ ಕೇಳ್ತೀನಿ. ಮುಂದೊಂದ್ ದಿವಸ ಆ ಧ್ವನಿ ನಿಂದೇ ಆಗತ್ತೆ. ನೀವಿಲ್ದೇ ಇದ್ರೆ? ಸ್ವಾಮಿ, ಗುರು ದೇಹದಲ್ಲಿರಲ್ಲ, ಬೋಧನೆಗಳಲ್ಲಿ ಇರ್ತಾನೆ. ಯೋಚನೆ ಮಾಡ್ಬೇಡಪ್ಪ. ದೈಹಿಕವಾಗಿ ನಾನು ನಿನ್ನ ಜೊತೆ ಇಲ್ಲದೆ ಹೋದ್ರು ಸದಾ ಕಾಲ ಮಾನಸಿಕವಾಗಿ ನಾನು ನಿನ್ ಜೊತೆನೇ ಇರ್ತೀನಿ ಕಣ. ಯಾರ್ದ್ರಿ ಕಾಗ್ದ? ನಿಮ್ಮ ಅಣ್ಣಂದು. ಹೌದಾ? ಓದಿ ನೋಡ ಏನ್ ಬರ್ದಿದೆ ಅಂತ. ಪ್ರೀತಿಯ ತಂಗಿ ಮತ್ತು ಭಾವ ಮೈದುರನಿಗೆ
ಆಶೀರ್ವಾದ ಪೂರ್ವಕವಾಗಿ. ಆತ್ಮೀಯರೇ, ನಾನು ಆರೋಗ್ಯವಾಗಿ ಇದ್ದೇನೆ. ನಿಮ್ಮ ಆರೋಗ್ಯ ಹೇಗಿದೆ? ಸೋಮಿಯ ವಿದ್ಯಾಭ್ಯಾಸ ಹೇಗೆ ನಡೆಯುತ್ತಿದೆ? ಅವನಿಗೆ ನನ್ನ ಆಶೀರ್ವಾದಗಳನ್ನು ತಿಳಿಸುವುದು. ಈ ಪತ್ರವನ್ನು ಬರೆಯುತ್ತಿರುವ ಉದ್ದೇಶ, ನಾನು ನನ್ನ ಕೆಲಸಕ್ಕೆ ಸ್ವಯಂ ನಿವೃತ್ತಿಯನ್ನು ಪಡೆದಿರುತ್ತೇನೆ. ಇಲ್ಲಿಯವರೆಗೂ ಈ ಗೃಹವೆಂಬ ವೃತ್ತದಲ್ಲಿ ನಾನು ನನ್ನನ್ನೇ ಹುಡುಕುತ್ತಾ ಬಂದೆ. ಆದರೆ ಈ ಬಂಧವೆಂಬ ನೆರಳಲ್ಲಿ ನಿಂತು ನೋಡಿದಾಗ ನನ್ನ ಆತ್ಮದ ಬೆಳಕು ನನಗೆ ಕಾಣಲೇ ಇಲ್ಲ. ನಮಗೆ ಪ್ರಿಯವೆನಿಸುವ ಈ ಭವ ಬಂಧನಗಳು ಪ್ರೀತಿಯ ಹೆಸರಿನಲ್ಲಿ ಕಟ್ಟಿದ ಸೂಕ್ಷ್ಮ ಸರಪಳಿಗಳು ಎಂಬುದಷ್ಟೇ ನಿಶ್ಚಯವಾಯಿತು. ಭವ ಬಂಧನದ ಈ ಬಲೆ ಮೃದುವಾಗಿರಬಹುದು, ಆದರೆ ಮುಕ್ತಿ ನೀಡದು. ಮನಸ್ಸಿಗೆ ಬೇಕಾದ ನೆಮ್ಮದಿ ಶಾಂತಿಗಳು ದೊರೆಯಬೇಕಾದರೆ ಬೇಕು ಎನ್ನುವ ಓಟಕ್ಕೆ ನಾವು ಕಡಿವಾಣ ಹಾಕಬೇಕು. ನನಗೀಗ ಈ ಐಹಿಕ ಲೋಕ ಸಾಕೆನಿಸಿದೆ. ಆತ್ಮ ಸಾಕ್ಷಾತ್ಕಾರಕ್ಕಾಗಿ ನನ್ನ ಮುಂದಿನ ಬದುಕನ್ನು ಸವಿಯಲು ದೇವರ ಸೇವೆಗೆ ಮುಡಿಪಾಗಿಟ್ಟು ದೇಶ ಪರ್ಯಟನೆಗೆ ಹೊರಟಿದ್ದೇನೆ. ಸೋಮಿ ಈಗ ಸಾಕಷ್ಟು ಪ್ರಬುದ್ಧನಾಗಿದ್ದಾನೆ. ತನ್ನ ಮುಂದಿನ ಬದುಕನ್ನು ರೂಪಿಸಿಕೊಳ್ಳಲು ಯೋಗ್ಯನಾಗಿದ್ದಾನೆ. ನನ್ನ ಬಗ್ಗೆ ಯಾರಿಗೂ ಚಿಂತೆ ಬೇಡ. ನನ್ನ ಹೆಜ್ಜೆಯ ಗುರುತುಗಳನ್ನು ಯಾರೂ ಹುಡುಕುವ ಪ್ರಯತ್ನ ಮಾಡಬೇಡಿ. ವ್ಯರ್ಥ ಪ್ರಯತ್ನ ಆದೀತು. ನಾನು ವಾಸವಿದ್ದ ಮುಂದುಗೆರೆಯ ಮನೆಯಲ್ಲಿ ಒಂದು ಪುಟ್ಟ ಗಂಟನ್ನು ಇರಿಸಿದ್ದೇನೆ. ಸೋಮಿ ಆ ಗಂಟನ್ನು ತೆಗೆದು ಅದರಲ್ಲಿರುವ ಕಾಗದ ಪತ್ರಗಳನ್ನು ನೋಡಲಿ, ಓದಲಿ. ಅದರಂತೆ ತನ್ನ ಬದುಕನ್ನು ರೂಪಿಸಿಕೊಳ್ಳಲಿ. ಇದು ನನ್ನ ಆಶಯ. ನನಗೆ ಗುರು ಎಂದರೆ ದೇವರ ರೂಪ, ಮಾವ ಅಂದರೆ ಆತ್ಮದ ದಾರಿ. ಅವರು ಕೈ ಹಿಡಿದು ನಡೆಸಿದ್ರು, ಬಿದ್ದಾಗ ಎತ್ತಿದ್ರು, ಹುಡುಕಿದಾಗ ಬೆಳಕು ತೋರಿದವರು. ಇಂದು ನನ್ನ ಆದ್ರೂ ಅವರ ಮಾತುಗಳು ನನ್ನ ಜೊತೆಯೇ ನಡೆಯುತ್ತಿವೆ. ನಿನ್ನ ಶಿಷ್ಯನಾಗಿರುವುದೇ ನನ್ನ ಜನ್ಮದ ಸಾರ್ಥಕತೆ.
ಶ್ಯಾಮ ಸುಂದರನವನೇ ಚಕ್ರಿ ನರಹರಿಯಂತೆ, ಸೋಮಶಂಕರನೇ ಭೈರವ ರುದ್ರನಂತೆ, ಹೈಮವತಿ ಶಿವೆ ತಾನೆ ಕಾಳೆ ಚಂಡಿಯಂತೆ, ಪ್ರೇಮ ಘೋರಗಳೊಂದೇ ಮಂಕುತಿಮ್ಮ. ತರುಣಿ ತನ್ನೊಡವೆಗಳ ತಳೆಯುತ್ತ ತೆಗೆಯುತ್ತ ಪರಿಕಿಸುತ್ತೆ ಮುಕುರದಲ್ಲಿ ಸೊಗಸುಗಳ ಪರಿಯ, ಮರೆದೆಲ್ಲವನು ವಿಲಸಿಪಂತೆ ತಾಂ ವಿಶ್ವದಲ್ಲಿ ಮೆರೆಯುವನು ಪರಬ್ರಹ್ಮ ಮಂಕುತಿಮ್ಮ. ನಾಟಕವ ನೋಡು ಬ್ರಹ್ಮಾಂಡ ರಂಗಸ್ಥಳದಲ್ಲಿ, ಕೋಟಿ ನಟರಾಂತಿಗರು ಚಿತ್ರಪಾತ್ರಗಳ, ಆಟಕ್ಕೆ ಕಥೆಯಿಲ್ಲ ಮೊದಲಿಲ್ಲ ಕೊನೆಯಿಲ್ಲ, ನೋಟಕರು ಮಾಟಕರೆ ಮಂಕುತಿಮ್ಮ. ಸಕ್ಕರೆಯ ಭಕ್ಷವನು ಮಕ್ಕಳೆದುರಿಗೆ ಕೈಗೆ ಸಿಕ್ಕುವಂತಿರಿಸಿ, ಕಗ್ಗರೆ ಗದ್ದರಿಪುದೇ ತಕ್ಕುದಲ್ಲದ ಪೇಕ್ಷೆಗೇಕೆ ಮಧ್ಯವ ಕುಡಿಸು, ತುಕ್ಕಿಸುವನದನು ವಿಧಿ ಮಂಕುತಿಮ್ಮ. ಗಾಳಿಯನ್ನು ಗುದ್ದಿದರೆ ಮೊಯ್ನೊಯ್ಯುವುದೊಂದು ಫಲ, ಮೂಲ ಸತ್ವವ ಮರೆತು ಸಾಹಸಗಳಂತೂ, ಮೇಳವಿಸೆ ಪೌರುಷಕ್ಕೆ ದೈವ ಕೃಪೆಯೊಂದು ಫಲ. ತಾಳೆ ಬಾಳವರೆಗೆ ಮಂಕುತಿಮ್ಮ, ಅಂತೂ ಇಂತೂ ಎಂದೋ ಜೀವನ ಕಥೆ ಮುಗಿಯುವುದು, ಅಂದೋ ಇಂದೋ ಎಂದೋ ಜನ್ಮ ಕಳೆಯುವುದು, ನೊಂದು ಮರವಿನ ಮುಸುಕು ಮುಸುಕಲಿಹುದೆಲ್ಲವನು ಸಂತಸದ ಮಾತಿಷ್ಟೆ ಗುಂಡಪ್ಪ ಬರೆದರು ಕಗ್ಗ, ಪ್ರತಿ ಸಾಲಲಿಟ್ಟರು ಸಗ್ಗ. ಗುಂಡಪ್ಪ ಬರೆದರು ಕಗ್ಗ, ಪ್ರತಿ ಸಾಲಲಿಟ್ಟರು ಸಗ್ಗ. ಕನ್ನಡದ ಕೈಪಿಡಿಯು ಕಗ್ಗ, ಬದುಕಿಗೆ ಪಾಠವಿದು ಕಗ್ಗ. ಕನ್ನಡದ ಕೈಪಿಡಿಯು ಕಗ್ಗ, ಬದುಕಿಗೆ ಪಾಠವಿದು ಕಗ್ಗ. ಮೌಲ್ಯಗಳ ತಿಳಿಸುವುದು ಕಗ್ಗ, ಅರಿತರೆ ಬಾಳೆಲ್ಲ ಸ್ವರ್ಗ. ಗುಂಡಪ್ಪ ಬರೆದರು ಕಗ್ಗ, ಪ್ರತಿ ಸಾಲಲಿಟ್ಟರು ಸಗ್ಗ. ನೂರೆಂಟು ಅರ್ಥಗಳ ಕಗ್ಗ, ಮನುಕುಲಕ್ಕೆ ಕನ್ನಡಿಯು ಕಗ್ಗ. ನೂರೆಂಟು ಅರ್ಥಗಳ ಕಗ್ಗ, ಮನುಕುಲಕ್ಕೆ ಕನ್ನಡಿಯು ಕಗ್ಗ. ವೇದಾಂತ ಸಾರವಿದು ಕಗ್ಗ, ಕನ್ನಡದ ಗೀತೆ ಇದು ಕಗ್ಗ. ಗುಂಡಪ್ಪ ಬರೆದರು ಕಗ್ಗ, ಪ್ರತಿ ಸಾಲಲಿಟ್ಟರು ಸಗ್ಗ. ಗುಂಡಪ್ಪ ಬರೆದರು ಕಗ್ಗ, ಪ್ರತಿ ಸಾಲಲಿಟ್ಟರು ಸಗ್ಗ. ಪ್ರತಿ ಸಾಲಲಿಟ್ಟರು ಸಗ್ಗ.